ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ನಾಗವೇಣಿ ಆಚಾರ್ಸ್ ಕಿಚನ್. ಫ್ರೆಂಡ್ಸ್, ಇವತ್ತು ನಿಮಗೆ ಒಂದು ವಾಷಿಂಗ್ ಮಿಷಿನ್ ಬಗ್ಗೆ ರಿವ್ಯೂವನ್ನು ಕೊಡ್ತಾ ಇದ್ದೀನಿ. ನಮ್ಮ ಫಾರ್ಮ್ ಹೌಸ್ಗೆ ಇನ್ನೊಂದು ವಾಷಿಂಗ್ ಮಿಷಿನ್ ಬೇಕಾಗಿತ್ತು. ಆದ್ದರಿಂದ ಸಂರಕ್ಷಾ ವಾಷಿಂಗ್ ಮಿಷಿನ್ ಇವರ ವೆಬ್ಸೈಟಿಂದ ತರಿಸಿದ್ದೀನಿ. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಶೇರ್ ಮಾಡ್ಕೊತಾ ಇದ್ದೀನಿ. ಈ ಸಂರಕ್ಷಾ ವಾಷಿಂಗ್ ಮಿಷಿನ್ ಏನಿದೆ ಇದು ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್. ಇದು ಈಸಿಯಾಗಿ ನಾವು ಯಾವ ಜಾಗಕ್ಕೆ ಬೇಕಾದರೂ ಹ್ಯಾಂಡಲ್ ಮಾಡ್ಬೋದು, ಎತ್ಕೊಂಡು ಹೋಗ್ಬೋದು. ತುಂಬಾ ಕಮ್ಮಿ ಭಾರ ಇರುತ್ತೆ, ವೇಟ್ಲೆಸ್ ಅಂತ ಹೇಳ್ಬೋದು. ಹಾಗೆಯೇ ಈ ವಾಷಿಂಗ್ ಮಿಷಿನನ್ನು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಹಾಗೆ ಮೇಂಟೈನ್ ಮಾಡೋದು ತುಂಬಾ ಈಸಿ. ಲೋ ಪವರ್ ಕರೆಂಟ್ ಏನಿದೆ ಅದು ತುಂಬ ಕಮ್ಮಿಯಾಗಿ ತಗೊಳುತ್ತೆ. ಹಾಗೆಯೇ ತುಂಬ ಕಮ್ಮಿ ನೀರಲ್ಲಿ ಬಟ್ಟೆಗಳನ್ನು ವಾಶ್ ಮಾಡ್ಕೋಬೋದು. ಸುಮಾರು 2 ಬಕೆಟ್ಗಳಲ್ಲಿ 10ರಿಂದ 12 ಬಟ್ಟೆಗಳನ್ನು ವಾಶ್ ಮಾಡ್ಕೋಬೋದು. ಹಾಗೆಯೇ ಈ ಸಂರಕ್ಷಾ ವಾಷಿಂಗ್ ಮಿಷಿನನ್ನು ನಾವು ಬಳಸಬೇಕಾದ್ರೆ ಕರೆಂಟ್ ಬಳಕೆ ಏನಿದೆ ಅದು 0.16 ಯೂನಿಟನ್ನು ತಗೊಳುತ್ತೆ ಪರ್ ಅವರ್ಗೆ. ಅಂದರೆ 0.16 ಯೂನಿಟ್ಸನ್ನು ತಗೊಳುತ್ತೆ 1 ಅವರ್ಗೆ. ಈ ವಾಷಿಂಗ್ ಮಿಷಿನ್ನ ವೇಟ್ ಬಂದು ಅಪ್ರಾಕ್ಸಿಮೇಟ್ಲಿ 13 kg ಇರುತ್ತೆ. ಹಾಗೆಯೇ ಇದರ ಕೆಪ್ಯಾಸಿಟಿ 9 kg. ಪವರ್ 150 ವಾಟ್ಸ್ ಇರುತ್ತೆ. ಇನ್ನೊಂದು ಖುಷಿಯಾದ ವಿಷಯ ಅಂದರೆ ಇದು ಮೇಡ್ ಇನ್ ಇಂಡಿಯಾ, ಅಂದರೆ ನಮ್ಮ ಭಾರತ ದೇಶದಲ್ಲಿ ತಯಾರಿ ಆಗಿರುವಂಥ ವಾಷಿಂಗ್ ಮಿಷಿನ್ ಇದು. ಹೆಚ್ಚಾಗಿ ನಾವು ಸ್ವದೇಶಿ ವಸ್ತುಗಳನ್ನು ಉಪಯೋಗ ಮಾಡೋಣ. ಈ ವಾಷಿಂಗ್ ಮಿಷಿನ್ಗೆ 1 ಇಯರ್ ವ್ಯಾರಂಟಿ ಕೂಡ ಕೊಡ್ತಾ ಇದ್ದಾರೆ. ತುಂಬ ಕಮ್ಮಿ ಬೆಲೆಗೆ ಬೆಸ್ಟ್ ಪ್ರೈಸ್ ಅಂತ ಹೇಳ್ಬೋದು ನಮಗೆ ಈ ವಾಷಿಂಗ್ ಮಿಷಿನ್ ಸಿಕ್ಕಿದೆ. ಸಂರಕ್ಷಾ ವಾಷಿಂಗ್ ಮಿಷಿನ್ನ ರೇಟ್ ಬಂದು 6,999, ಅಂದರೆ 7,000 ರೂಪಾಯಿಗೆ ₹1 ಕಮ್ಮಿ. ಆದರೆ ಇನ್ನೊಂದು ಹ್ಯಾಪಿಯಾದ ವಿಷಯ ಅಂತ ಹೇಳಿದ್ರೆ ಈ ಸಂರಕ್ಷಾ ವಾಷಿಂಗ್ ಮಿಷಿನ್ ನಮಗೆ ಇವಾಗ ಡಿಸ್ಕೌಂಟ್ ಪ್ರೈಸ್ನಲ್ಲಿ ಸಿಗ್ತಾ ಇದೆ, ₹4,490. ಹಾಗೆಯೇ ಟ್ರಾನ್ಸ್ಪೋರ್ಟೇಷನ್ ಆಲ್ ಓವರ್ ಕರ್ನಾಟಕ ಏನಿದೆ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಈ ಆಫರ್ ಏನಿದ್ರೂ ನಮ್ಮ ಚಾನಲ್ ಮೂಲಕ, ನಮ್ಮ ಚಾನಲ್ನಲ್ಲಿ ಇರುವಂತಹ ಸಬ್ಸ್ಕ್ರೈಬರ್ಸ್ಗೆ ಮಾತ್ರ ಈ ಆಫರ್ ಸಿಗ್ತಿರೋದು. ಅದು ಕರ್ನಾಟಕದ ಒಳಗಡೆ ಇರುವಂಥ ಯಾವುದೇ ಪ್ಲೇಸಿಂದ ನೀವು ಈ ವಾಷಿಂಗ್ ಮಿಷಿನನ್ನು ಆರ್ಡರ್ ಮಾಡಿದ್ರೆ ಫ್ರೀಯಾಗಿ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಿದ್ದಾರೆ. ಅಂದರೆ ಯಾವುದೇ ಥರದ ಚಾರ್ಜಸ್ ಕೊಡ್ತಾ ಇಲ್ಲ. ಈಗ ಈ ವಾಷಿಂಗ್ ಮಿಷಿನಲ್ಲಿ ಕಾಣ್ತಿರುವಂಥ ಹೋಲ್ ಏನಿದೆ ಇದರಲ್ಲಿ ಎಕ್ಸ್ಟ್ರಾ ಸೋಪ್ ವಾಟರೆಲ್ಲ ಹೋಗೋದಕ್ಕೆ ಔಟ್ಲೆಟನ್ನು ಇಟ್ಟಿರ್ತಾರೆ. ಆಮೇಲೆ ಇದು ಇನ್ಲೆಟ್, ಅಂದರೆ ಈ ಪೈಪಿಂದ ನಾವು ನೀರನ್ನು ಪೈಪ್ ಮೂಲಕ ಕನೆಕ್ಷನ್ ಕೊಡ್ಬೋದು, ಇಲ್ಲ ಡೈರೆಕ್ಟಾಗಿ ನಲ್ಲಿಯಿಂದ ನಾವು ಕನೆಕ್ಷನ್ ಕೊಡ್ಬೋದು. ಇದು ಔಟ್ಲೆಟ್ ಪೈಪ್. ಇಲ್ಲಿಂದ ಎಕ್ಸ್ಟ್ರಾ ನೀರೇನಿದೆ ಅದೆಲ್ಲ ಹೊರಗಡೆ ಹೋಗೋದಕ್ಕೆ ಒಂದು ಪೈಪನ್ನು ಕೊಟ್ಟಿರ್ತಾರೆ. ನೋಡಿ, ಈ ಥರ ನಾವು ವಾಶ್ ಎಲ್ಲ ಆದಮೇಲೆ ಆಟೋಮೆಟಿಕ್ಕಾಗಿ ಮಿಷಿನ್ ಆಫ್ ಆಗುತ್ತೆ. ಆವಾಗ ಇದರಲ್ಲಿ ಇರುವಂಥ ಎಕ್ಸ್ಟ್ರಾ ಸೋಪ್ ವಾಟರೆಲ್ಲ ನಾವು ಈ ಪೈಪ್ ಮೂಲಕ ಹೊರಗೆ ಹಾಕ್ಬೋದು. ಮತ್ತೆ ಅದನ್ನು ಯಾವ ಪ್ಲೇಸಲ್ಲಿತ್ತೋ ಅಲ್ಲೇ ಸಿಗಿಸ್ಬಿಟ್ಟು ಮತ್ತೆ ನಾವು ಬೇರೆ ಫ್ರೆಶ್ ವಾಟರನ್ನು ಹಾಕ್ಕೊಂಡು ಯೂಸ್ ಮಾಡಬೇಕು. ಆಮೇಲೆ ಮಿಷಿನ್ ಆನ್ ಇದ್ದಾಗ ಪೈಪನ್ನು ಕರೆಕ್ಟಾಗಿ ಫಿಕ್ಸ್ ಮಾಡಿದೆಯೋ ಇಲ್ವೋ ಅಂತ ಚೆಕ್ ಮಾಡಿಕೊಂಡು ಆಮೇಲೆ ಮಿಷಿನನ್ನು ಆನ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಬನ್ನಿ, ಈ ಸಂರಕ್ಷಾ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹೇಗೆ ಒಗೆಯೋದು ಅಂತ ನಿಮಗೆ ಡೆಮೋ ಮಾಡಿ ತೋರಿಸ್ತೀನಿ. ಮೊದಲಿಗೆ ನೀರನ್ನು ಹಾಕೋತಾ ಇದ್ದೀನಿ. ವಾಟರ್ ಲೆವೆಲ್ ಏನು ಅವರು ಮಾರ್ಕ್ ಮಾಡಿದಾರೋ ಅಲ್ಲಿವರೆಗೂ ನಾವು ನೀರನ್ನು ಹಾಕಬೇಕಾಗತ್ತೆ. ಈ ಸಂರಕ್ಷಾ ವಾಷಿಂಗ್ ಮಿಷಿನ್ಗೆ ನಾವು ಯಾವ ಸೋಪ್ ಪುಡಿ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಿರ್ತೀವೋ ಅದೇ ಸೋಪ್ ಪುಡಿಯನ್ನು ಹಾಕ್ಬೋದು. ಇದೇ ಥರ ಸೋಪ್ ಪುಡಿ ಹಾಕಬೇಕು, ಅದೇ ಥರ ಹಾಕಬೇಕು ಅಂತ ಏನಿಲ್ಲ. ಸೊ ನಮಗೆ ಯಾವ್ದು ಅನುಕೂಲ ಇದೆಯೋ ಆ ಸೋಪ್ ಪುಡಿಯನ್ನು ಹಾಕ್ಬೋದು. ಮೊದಲಿಗೆ ನೀರೆಲ್ಲ ಹಾಕಿ ನಂತರ ನಾವು ಟೈಮರನ್ನು ಸೆಟ್ ಮಾಡ್ಕೋಬೇಕು. 5 ಮಿನಿಟ್ಸ್, 10 ಮಿನಿಟ್ಸ್ ಅಥವಾ 15 ಮಿನಿಟ್ಸ್. ಹೆಚ್ಚಾಗಿ ಇರುವಂಥ ಬಟ್ಟೆಗಳಿಗೆ ಹೆಚ್ಚು ಟೈಮ್ ಇಟ್ಕೊಳ್ಳಿ, ಕಮ್ಮಿ ಇರುವಂಥ ಬಟ್ಟೆಗಳಿಗೆ ಕಮ್ಮಿ ಟೈಮಿಂಗ್ಸ್ ಇಟ್ಕೊಳ್ಳಿ. ನಾನೀಗ 10 ಮಿನಿಟ್ಸ್ ಟೈಮನ್ನು ಸೆಟ್ ಮಾಡ್ಕೊಂಡಿದ್ದೀನಿ. ಮಿಷಿನ್ ಆನ್ ಆಗಿದೆ, ನೋಡ್ತಾ ಇದ್ದೀವಲ್ವಾ. ಈಗ ಈ ನೀರಿಗೆ ಸೋಪ್ ಪುಡಿಯನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಹಾಕೋದ್ರಿಂದ ಆ ಸೋಪ್ ಪುಡಿ ಕ್ಲೀನಾಗಿ ನೀರಲ್ಲಿ ಮಿಕ್ಸ್ ಆಗಿ ಚೆನ್ನಾಗಿ ಕರಗುತ್ತೆ. ಈ ಥರ ಒಂದು 2 ನಿಮಿಷ ಆನ್ ಮಾಡಿಬಿಟ್ಟು ಆಮೇಲೆ ನಾವು ಒಂದೊಂದಾಗೆ ಬಟ್ಟೆಗಳನ್ನು ಹಾಕ್ಕೊಳ್ಳೋಣ.
ಸ್ಮಾಲ್ ಫ್ಯಾಮಿಲಿಗೆ ಅಂದರೆ ಒಂದು ಫ್ಯಾಮಿಲಿಯಲ್ಲಿ 3 ಅಥವಾ 4 ಜನ ಇರುವಂಥವ್ರಿಗೆ ಈ ವಾಷಿಂಗ್ ಮಿಷಿನ್ ಬೆಸ್ಟ್ ಅಂತ ಹೇಳ್ಬೋದು. ಹಾಗೆಯೇ ಬ್ಯಾಚುಲರ್ಸ್ ಇರ್ತಾರಲ್ವ, ಅವ್ರಿಗೆ ತುಂಬ ಅಂದರೆ ತುಂಬ ಬೆಸ್ಟ್ ಸೂಟೆಡ್ ವಾಷಿಂಗ್ ಮಿಷಿನ್ ಅಂತ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ. ನೋಡಿ, ಇದರಲ್ಲಿ ತೆಳುವಾಗಿ ಚಿಕ್ಕದಾಗಿರುವಂಥ ಬಟ್ಟೆಗಳನ್ನು 7ರಿಂದ 8 ಬಟ್ಟೆಗಳನ್ನು ಹಾಕ್ತಾಯಿದ್ದೀನಿ. ನಾವು ಇದನ್ನು ನೋಡಿಕೊಂಡು ಹಾಕಬೇಕಾಗುತ್ತೆ. ಈ ಥರ ನೋಡಿ, ಮಿಷಿನ್ ಆನ್ ಆದಾಗ ಅದು ಫ್ರೀಯಾಗಿ ತಿರುಗ್ತಾ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಇಲ್ಲಿ ಇನ್ನೂ ಸ್ವಲ್ಪ ನೀರಿದೆ, ಹಾಗೆಯೇ ಫ್ರೀಯಾಗಿ ತಿರುಗ್ತಾ ಇದೆ. ಮತ್ತೊಂದು 2 ಬಟ್ಟೆಗಳನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅಕಸ್ಮಾತ್ ನಮಗೆ ಮಿಷಿನ್ ಫ್ರೀಯಾಗಿ ತಿರುಗ್ತಿಲ್ಲ, ತುಂಬ ಟೈಟ್ ಆಗಿದೆ ಅಂತ ಹೇಳಿದ್ರೆ ಬಟ್ಟೆ ಜಾಸ್ತಿ ಆಗಿದೆ ಅಂತ ಅರ್ಥ. ನೋಡಿ, ಇಲ್ಲಿ 7ರಿಂದ 8 ಮಕ್ಕಳ ಬಟ್ಟೆಗಳನ್ನು, ಡೈಲಿ ವೇರ್ ಬಟ್ಟೆಗಳನ್ನು ಹಾಕಿದ್ದೀನಿ. ತುಂಬ ಈಸಿಯಾಗಿ ರೊಟೇಟ್ ಆಗ್ತಾ ಇದೆ, ನೋಡ್ತಿದ್ದೀರಲ್ವ, ಇದು ಕರೆಕ್ಟಾಗಿದೆ. ಇದು 30 ಸೆಕೆಂಡ್ಸ್ ಕ್ಲಾಕ್ ವೈಸಲ್ಲಿ ತಿರುಗುತ್ತೆ. ಇನ್ನು ನೆಕ್ಸ್ಟ್ 30 ಸೆಕೆಂಡ್ಸ್ ಆ್ಯಂಟಿ ಕ್ಲಾಕ್ ವೈಸಲ್ಲಿ ತಿರುಗುತ್ತೆ. ಈ ರೀತಿ ಎರಡೂ ಕಡೆಗೆ ಕ್ಲೀನಾಗಿ ಸ್ಪಿನ್ ಆಗುತ್ತೆ. ಹಾಗೆಯೇ ಬಟ್ಟೆಗಳಲ್ಲಿ ಇರುವಂಥ ಕೊಳೆ ತುಂಬ ಚೆನ್ನಾಗಿ ಹೋಗುತ್ತೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದಾಗ ಬಟ್ಟೆಗಳಲ್ಲಿ ಕೊಳೆ ಎಲ್ಲ ಹೋಗುತ್ತೋ ಇಲ್ವೋ ಹೇಗೆ ಅಂತ ನಾನು ಟ್ರೈ ಮಾಡಿದೆ. ಹಾಗೆಯೇ ಕೊಳೆ ತುಂಬ ಚೆನ್ನಾಗಿ ಹೋಯಿತು. ಫಸ್ಟ್ ಟೈಮ್ ವಾಶ್ ಮಾಡಿದಾಗ ತುಂಬ ಹ್ಯಾಪಿ ಆಯಿತು ನನಗೆ. ನೋಡಿ, ಈಗ ಟೈಮರ್ ಸೆಟ್ ಮಾಡಿದ್ವಲ್ವ, 10 ಮಿನಿಟ್ಸ್. ಮಿಷಿನ್ ಈಗ ಆಫ್ ಆಗಿದೆ. ಇದರ ಔಟ್ಲೆಟ್ ಪೈಪ್ ಏನಿದೆ ಅದರಿಂದ ಎಕ್ಸ್ಟ್ರಾ ಸೋಪ್ ವಾಟರ್ ಎಲ್ಲ ನಾವು ತೆಗಿಬೋದು. ಇಲ್ಲಾಂದರೆ ನಾವು ಬರೀ ಬಟ್ಟೆಗಳೇನಿದೆ ವಾಶ್ ಆಗಿರೋಂಥದ್ದನ್ನ ಅದನ್ನು ಸಪ್ರೇಟಾಗಿ ಒಂದು ಬಕೆಟಲ್ಲಿ ತೆಗೆದಿಟ್ಕೊಂಡು ಮತ್ತೆ ಅದೇ ಸೋಪ್ ನೀರಲ್ಲಿ ಬೇರೆ ಬಟ್ಟೆಗಳನ್ನು ಸೆಕೆಂಡ್ ಟೈಮ್ ವಾಶ್ ಮಾಡ್ಕೋಬೋದು. ಹೀಗೂ ಕೂಡ ಮಾಡ್ಕೋಬೋದು ನಾವು. ಸಾಕಷ್ಟು ನೀರು ಕೂಡ ನಮಗೆ ಸೇವ್ ಆಗುತ್ತೆ. ನೀರೆಲ್ಲ ಸ್ಟಾಪ್ ಆಗಿದೆ. ಇವಾಗ ಮತ್ತೆ ಇದನ್ನು ಪುನಃ ಇಲ್ಲೇ ಸಿಗಿಸ್ಬಿಡೋಣ. ಇದು ಬ್ಯಾಕ್ ಮತ್ತೆ ಇಲ್ಲಿ ಸಿಗಿಸ್ಬಿಟ್ಟು ಮತ್ತೆ ಫ್ರೆಶ್ ವಾಟರ್ ಹಾಕಿ ಬಟ್ಟೆಗಳನ್ನು ಜಗಿಸ್ಕೊಳ್ಳೋಣ. ನೋಡಿ, ನೀರನ್ನು ಹಾಕಿದ್ದೀನಿ ಜಲ್ಸೋದಕ್ಕೆ. ಇದು 5 ಮಿನಿಟ್ಸ್ ಟೈಮರನ್ನು ಸೆಟ್ ಮಾಡ್ತೀನಿ. ನೋಡಿ, 5 ಮಿನಿಟ್ಸ್ ಇಟ್ಟಿದ್ದೀನಿ. ಅದೇ ವಾಶ್ ಆಗೋಗುತ್ತಾ? ಸೋಪ್ ನೀರೆಲ್ಲ ಕ್ಲೀನಾಗಿ ಜಲಿಸ್ದಂಗೆ ಆಗುತ್ತೆ. 2ರಿಂದ 3 ಸತಿ ನಾವು ಜಲಿಸ್ಕೋಬೋದು. ಸೋಪ್ ನೀರೆಲ್ಲ ಕ್ಲೀನಾಗಿ ಚೆನ್ನಾಗಿ ಹೋಗುತ್ತೆ. ಫ್ರೆಂಡ್ಸ್, ನಿಮಗೆ ಈ ಸಂರಕ್ಷಾ ವಾಷಿಂಗ್ ಮಿಷಿನ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಇವರ ವಾಟ್ಸಪ್ ನಂಬರನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ನೀವು ಅವ್ರಿಗೆ ಫೋನ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ನೀವು ಈ ಪ್ರಾಡಕ್ಟನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೋಬೋದು. ಅದೂ ಫ್ರೀ ಟ್ರಾನ್ಸ್ಪೋರ್ಟೇಷನ್, ಯಾವುದೇ ಎಕ್ಸ್ಟ್ರಾ ಚಾರ್ಜಸ್ ಇಲ್ಲ. ಬರೀ 4490 4,500 ರೂಪಾಯಿಗೆ ಈ ಮಿಷಿನನ್ನು ನಾವು ಮನೆಗೆ ತರಿಸ್ಕೋಬೋದು. ಸೊ ನಿಮಗೆ ಇನ್ನೂ ಎಕ್ಸ್ಟ್ರಾ ಡೀಟೇಲ್ಸ್ ಬೇಕು ಈ ವಾಷಿಂಗ್ ಮಿಷಿನ್ ಬಗ್ಗೆ ಅಂತ ಹೇಳಿದ್ರೆ ನಾನೊಂದು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಸ್ಟಾರ್ಟಿಂಗ್ ಪಾಯಿಂಟ್ 5, 10 10 ಮಿನಿಟ್ಸ್ ಇಟ್ಟಿದ್ದೀನಿ. ಸೊ ಫ್ರೆಂಡ್ಸ್, ಯಾವಾಗಲೂ ನೀವು ಇದೇ ಪ್ರೊಸೀಜರನ್ನು ಫಾಲೋ ಮಾಡಿ. ಮೊದಲಿಗೆ ನೀರು ಹಾಕ್ಕೊಳ್ಳಿ, ಟೈಮರ್ ಸೆಟ್ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಸ್ಟೆಪ್ ಬಂದು ಸೋಪ್ ಪುಡಿಯನ್ನು ಹಾಕ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀರು ಇಲ್ಲದೆ ನಾವು ಮಿಷಿನನ್ನು ಓಡಿಸೋ ಹಾಗಿಲ್ಲ. ನೀರು ಯಾವಾಗಲೂ ಇರಬೇಕು, ಆವಾಗ ನಾವು ಆನ್ ಮಾಡ್ಕೋಬೇಕು. ಈಗ ಸೋಪ್ ಪುಡಿ ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ. ಜೀನ್ಸ್ ಪ್ಯಾಂಟ್ 2 ಅಥವಾ 3 ಹಾಕ್ಕೋಬೋದು. ಮಕ್ಕಳದಾದರೆ ಚಿಕ್ಕದಾದರೆ 3 ಜೀನ್ಸ್ ಪ್ಯಾಂಟ್ ಹಾಕ್ಕೋಬೋದು. ದೊಡ್ಡವ್ರದ್ದಾದರೆ 2 ಹಾಕ್ಕೊಳ್ಳಿ. ಸೊ ನಾನಿಲ್ಲಿ ಮೀಡಿಯಮ್ ಸೈಜ್ ಇರುವಂಥ ಜೀನ್ಸ್ ಪ್ಯಾಂಟ್ಗಳು 3 ಹಾಕ್ತಾಯಿದ್ದೀನಿ ಅಟ್ ಎ ಟೈಮ್. ಸೊ ಇದಕ್ಕೆ ನಾವು 10 to 15 ಮಿನಿಟ್ಸ್ ಇಟ್ಕೋಬೋದು. ಹೆವಿ ಆಗಿರುವಂಥ ಬಟ್ಟೆಗಳಿಗೆ ನಾವು 10ರಿಂದ 15 ನಿಮಿಷಗಳು ಇಟ್ಕೋಬೋದು. ಅಕಸ್ಮಾತ್ ಇನ್ನೂ ಎಕ್ಸ್ಟ್ರಾ ಟೈಮ್ ಬೇಕು ಅಂತ ಹೇಳಿದ್ರೆ ಮತ್ತೊಂದು 5 ನಿಮಿಷ ಎಕ್ಸ್ಟ್ರಾ ಇಟ್ಕೊಂಡು ನೀವು ವಾಶ್ ಮಾಡ್ಕೋಬೋದು. ನೋಡಿ, ನೀರಿನ ಲೆವೆಲ್ ಏನಿದೆ, ವಾಟರ್ ಲೆವೆಲ್ ಅದು ಕರೆಕ್ಟಾಗಿದೆಯಾ ಅಂತ ನೋಡ್ಕೊಳ್ಳಿ. ಆಮೇಲೆ ಈ ರೀತಿಯಾದ ಭಾರವಾಗಿರುವಂಥ ಬಟ್ಟೆಗಳನ್ನು ವಾಶ್ ಮಾಡಬೇಕಾದ್ರೆ ಅದು ಫ್ರೀಯಾಗಿ ತಿರುಗ್ತಿದೆಯಾ ಅಂತ ಒಮ್ಮೆ ನೀವು ಚೆಕ್ ಮಾಡ್ಕೋಬೇಕು ಅಷ್ಟೇ. ಅಟ್ ಎ ಟೈಮ್ ಒಟ್ಟಿಗೆ ನಾವು 7-8 ಪ್ಯಾಂಟ್ಗಳನ್ನು ಹಾಕೋಕ್ಕೆ ಹೋಗಬಾರ್ದು. ಏಕೆಂದರೆ ಇದರ ಕೆಪಾಸಿಟಿ 9 kgs ಅಷ್ಟು ಇದೆ. ಅಂದರೆ ಬಟ್ಟೆ ಹಾಗೂ ನೀರು ಎರಡೂ ಸೇರಿ ನಮಗೆ 9 kgs ಅಷ್ಟು ಮಾತ್ರ ಹಾಕಬೇಕಾಗತ್ತೆ. ಫ್ರೆಂಡ್ಸ್, ನೋಡಿ, ವಿಡಿಯೋ ಮಾಡ್ತಿದ್ದಂಗೆ ಅರ್ಧಕ್ಕೆ ಮಳೆ ಸ್ಟಾರ್ಟ್ ಆಯಿತು. ಮಳೆ ಸ್ಟಾರ್ಟ್ ಆಯಿತು ಅಂತ ನಾವು ವಿಡಿಯೋ
ಸ್ಟಾಪ್ ಮಾಡಲಿಲ್ಲ. ಸೊ ಕಂಟಿನ್ಯೂ ಮಾಡಿದ್ವಿ. ಮೇಲೆಲ್ಲ ಹಂಚಿದ್ದಿದ್ದರಿಂದ ಅದರ ಕೆಳಗಡೆ ಈ ಕಡೆಗೆ ವಾಷಿಂಗ್ ಮಿಷಿನನ್ನು ಎಳ್ಕೊಂಡು ಆನ್ ಮಾಡ್ತಾಯಿದ್ವಿ. ನೋಡಿ, ಆ ಕಡೆ ಮಳೆ ಬರ್ತಾಯಿದೆ, ಈ ಕಡೆ ಮಿಷಿನ್ ಓಡ್ತಾ ಇದೆ. ಸೊ ಯಾವುದೇ ತೊಂದರೆ ಇಲ್ದಿರ ಮಿಷಿನ್ ನಮಗೆ ಕೆಲಸ ಮಾಡುತ್ತೆ. ಸೊ ರೆಗ್ಯುಲರ್ ಬಟ್ಟೆಗಳನ್ನು ಒಗೆದು ತೋರಿಸಿದಾಗಿದೆ, ಜೀನ್ಸ್ ಪ್ಯಾಂಟ್ಗಳನ್ನು ಒಗೆದು ತೋರಿಸಿದಾಗಿದೆ. ಇವಾಗ ಬೆಡ್ಶೀಟ್ಗಳನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ತೆಳು ಇರುವಂಥ ಬೆಡ್ಶೀಟ್ಗಳನ್ನು 2 ಅಥವಾ 3 ಹಾಕ್ಕೊಳ್ಳಿ. ತುಂಬ ದಪ್ಪ ಇರುವಂಥ ಬೆಡ್ಶೀಟ್ ವಾಶ್ ಮಾಡಬೇಕು ಅಂದರೆ ಅಟ್ ಎ ಟೈಮ್ ಒಂದು ಸಲಕ್ಕೆ ಒಂದೇ ಬೆಡ್ಶೀಟ್ ಹಾಕ್ಕೊಳ್ಳಿ. ಇಲ್ಲಿ ನಾನು ಹಾಕಿರುವಂಥ ಬೆಡ್ಶೀಟ್ಗಳು ಸ್ವಲ್ಪ ತೆಳು ಇದೆ, ಆದ್ದರಿಂದ ಅಟ್ ಎ ಟೈಮ್ 3 ತೆಳುವಾದ ಬೆಡ್ಶೀಟ್ಗಳನ್ನು ಹಾಕಿ ವಾಶ್ ಮಾಡ್ತಾಯಿದ್ದೀನಿ. ಬೆಡ್ಶೀಟಲ್ಲೂ ಅಷ್ಟೇ ಕೊಳೆ ತುಂಬಾ ಚೆನ್ನಾಗಿ ಹೋಯಿತು. ಈಗ ಆ ಸೋಪ್ ನೀರೆಲ್ಲ ತೆಗೆದು ಬೇರೆ ನೀರನ್ನು ಹಾಕ್ತಾಯಿದ್ದೀನಿ, ಬಟ್ಟೆಗಳನ್ನು ಜಲಿಸ್ತಾ ಇದ್ದೀನಿ. ಸೊ ಬಟ್ಟೆಗಳನ್ನು ಜಲಿಸೋ ಟೈಮಲ್ಲಿ ನೀವು ಈ ಥರ ಕಂಫರ್ಟ್ ಏನಾದರೂ ಹಾಕುವಂಥ ಅಭ್ಯಾಸ ಇದ್ದರೆ ಅದನ್ನು ಕೂಡ ನೀರಲ್ಲಿ ಡೈಲ್ಯೂಟ್ ಮಾಡಿಬಿಟ್ಟು ಈ ರೀತಿಯಾಗಿ ತೆಳುವಾಗಿ ಇರುವಂಥ ಕಂಫರ್ಟ್ ನೀರನ್ನು ಇದ್ರ ಜೊತೆಗೆ ನೀವು ಸೇರಿಸ್ಕೋಬೋದು. ಕಂಫರ್ಟ್ ಸ್ವಲ್ಪ ತಿಕ್ಕಾಗಿ ಬರುತ್ತಲ್ವ, ಅದಕ್ಕೆ ನೀರನ್ನು ಆ್ಯಡ್ ಮಾಡಿಕೊಂಡು ಡೈಲ್ಯೂಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕಂಫರ್ಟ್ ಕೂಡ ಹಾಕಿ ನಾನು ಜಲಿಸ್ಕೊತಾ ಇದ್ದೀನಿ. ಟೈಮಿಂಗ್ಸ್ ಬಂದು 4 ನಿಮಿಷ ಇಟ್ಟಿದ್ದೀನಿ. ಸೊ ಸಾಕು ಅಂತ. ಫ್ರೆಂಡ್ಸ್ ನೋಡಿ, ನಮ್ಮ ಕೆಲಸ ಆರಾಮಾಯಿತು. 2 ಅಥವಾ 3 ಬೆಡ್ಶೀಟ್ ಇರಲಿ, ತೆಳು ಇರಲಿ ಅಥವಾ ದಪ್ಪ ಇರಲಿ, ಅದನ್ನು ನಾವು ಹ್ಯಾಂಡಲ್ಲಿ ವಾಶ್ ಮಾಡಬೇಕು ಅಂದರೆ ಎಷ್ಟು ಶ್ರಮ ವಹಿಸಬೇಕು, ನೀರು ಎಷ್ಟು ಖರ್ಚಾಗುತ್ತೆ. ಇದರಲ್ಲಿ ಕೇವಲ 2 ಬಕೆಟ್ ನೀರಲ್ಲಿ ನಾವು ಬೆಡ್ಶೀಟ್ಗಳನ್ನು ವಾಶ್ ಮಾಡ್ತಾ ಇದ್ದೀವಿ. ಅದಾದಮೇಲೆ ಮತ್ತೊಂದು 2 ಬಕೆಟಲ್ಲಿ ಜಲಿಸ್ತಾ ಇದ್ದೀವಿ. ಅಂದರೆ ಅದೇ ಸೇಮ್ ಸೋಪ್ ವಾಟರ್ ಮತ್ತು ಜಲಿಸಿದ ನೀರಲ್ಲಿ ಮತ್ತೆ ನಾವು ಬೇರೆ ಬಟ್ಟೆಗಳನ್ನು ಕೂಡ ಹಾಕ್ಕೊಂಡು ಮತ್ತೆ ರೀಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ಸೋಪ್ ನೀರು ಕೂಡ ನಮಗೆ ವೇಸ್ಟ್ ಆಗೋದಿಲ್ಲ. ಆ ಸೋಪ್ ನೀರನ್ನು ಒಂದು ಬಕೆಟ್ಗೆ ತೆಗೆದಿಟ್ಕೊಂಡು ಮತ್ತೆ ನೆಕ್ಸ್ಟ್ ಟೈಮ್ ವಾಶ್ ಮಾಡ್ಕೊತೀವಲ್ವ, ಆವಾಗ ನಾವು ಆ ಸೋಪ್ ನೀರನ್ನು ಬಳಸ್ಕೋಬೋದು. ಒಟ್ಟಾರೆ ಇದು ನನಗೆ ಪ್ರಾಡಕ್ಟ್ ತುಂಬಾ ಇಷ್ಟ ಆಯಿತು. ಸೊ ಈ ಪ್ರಾಡಕ್ಟನ್ನು ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ. ಅದು ಸ್ಮಾಲ್ ಫ್ಯಾಮಿಲಿ ಇರೋರಿಗೆ, ಜೊತೆಗೆ ಬ್ಯಾಚುಲರ್ಸ್ಗೆ, ಹಾಗೆಯೇ ಯಾರೆಲ್ಲ ಮಕ್ಕಳು ಹಾಸ್ಟೆಲಲ್ಲಿ ಓದ್ತಿರ್ತಾರೆ, ಪಿ ಜಿಯಲ್ಲಿ ಓದ್ತಿರ್ತಾರೆ, ಅವ್ರಿಗೆ ಬಟ್ಟೆಗಳನ್ನು ಒಗೆಯೋದಕ್ಕೆ ಟೈಮ್ ಆಗ್ತಿರಲ್ಲ. ಸೊ ಅಂಥವರು ಈ ಥರ ಸಿಂಪಲ್ ಆಗಿರುವಂಥ ವಾಷಿಂಗ್ ಮಿಷಿನನ್ನು ತೆಗೆದು ಇಟ್ಕೋಬೋದು. ಫ್ರೆಂಡ್ಸ್, ಈಗ ವಾಷಿಂಗ್ ಮಿಷಿನ್ ವರ್ಕಿಂಗಲ್ಲಿರುತ್ತೆ, ಅಂಥ ಟೈಮಲ್ಲಿ ಪವರ್ ಕಟ್ ಆಗಿಬಿಡುತ್ತೆ. 10 ನಿಮಿಷ ಇಟ್ಟಿರುವಂಥ ಟೈಮರ್ನಲ್ಲಿ 5 ನಿಮಿಷ ಮಾತ್ರ ಬಟ್ಟೆ ವಾಶ್ ಆಗಿರುತ್ತೆ, ಇನ್ನು 5 ನಿಮಿಷ ಬ್ಯಾಲೆನ್ಸ್ ಇರುತ್ತೆ, ಆವಾಗ ಪವರ್ ಕಟ್ ಆಗಿರುತ್ತೆ. ಆಗ ನಾವು ಟೈಮರನ್ನು ಯಾವುದೇ ಕಾರಣಕ್ಕೂ ಉಲ್ಟಾ ತಿರುಗಿಸ್ಬಾರ್ದು. ಅದನ್ನು ಏನು ಮಾಡಬೇಕಂದ್ರೆ ಸ್ವಿಚ್ಚನ್ನು ನಾವು ಆಫ್ ಮಾಡಿಬಿಡಬೇಕು. ಸ್ವಿಚ್ ಆಫ್ ಮಾಡಿದಾಗ ಆ ಟೈಮರ್ ಕ್ಲೀನಾಗಿ ಅದೇ ಬಂದು 0ಗೆ ಸೆಟ್ಟಾಗಿ ಕುತ್ಕೊಂಡ್ಬಿಟ್ಟಿರುತ್ತೆ. ಕರೆಂಟ್ ಬಂದ ಮೇಲೆ ಮತ್ತೆ 5 ನಿಮಿಷ ನಾವು ಅಥವಾ 10 ನಿಮಿಷ ಬೇಕಂದಾಗ ಮತ್ತೆ ನಾವು ಟೈಮರನ್ನು ಸೆಟ್ ಮಾಡ್ಕೋಬೇಕು. ಇದೊಂದು ವಿಷಯ ನಾವು ತುಂಬ ಗಮನದಲ್ಲಿ ಇಟ್ಕೋಬೇಕು. ಟೈಮರ್ ಏನಿದೆ ಅದನ್ನು ನಾವು ಬರೀ ಸೀದಾ ಮಾತ್ರ ತಿರುಗಿಸ್ಬೇಕು. 5 ನಿಮಿಷ, 10 ನಿಮಿಷ, 15 ನಿಮಿಷ ಆ ಥರ ತಿರುಗಿಸ್ಬೇಕು. ಯಾವುದೇ ಕಾರಣಕ್ಕೂ ಉಲ್ಟಾ ತಿರುಗಿಸ್ಬಾರ್ದು. 15 ನಿಮಿಷದಲ್ಲಿರೋದನ್ನ 10 ನಿಮಿಷಕ್ಕೆ ಇಡೋಣ, ಇಲ್ಲ 10 ನಿಮಿಷದಲ್ಲಿರೋದನ್ನ 5 ನಿಮಿಷಕ್ಕೆ ಇಡೋಣ, ಆ ಥರ ನಾವು ಮಿಷಿನ್ ವರ್ಕಿಂಗಲ್ಲಿದ್ದಾಗ ನಾವು ಆ ಥರ ಮಾಡಲೇಬಾರ್ದು. ಯಾವುದೇ ಕಾರಣಕ್ಕೂ ಉಲ್ಟಾ ತಿರುಗಿಸ್ಬಾರ್ದು. ಸೊ ನಾವು ಯಾವಾಗಲೂ ಸೀದಾನೇ ತಿರುಗಿಸ್ಬೇಕಾಗತ್ತೆ. ನೀರಿಲ್ಲದೆ ಯಾವುದೇ ಕಾರಣಕ್ಕೂ ಮಿಷಿನ್ ಆನ್ ಮಾಡೋ ಹಾಗಿಲ್ಲ. ನೀರು ಬಿಟ್ಟು ಸೋಪ್ ಪುಡಿ ಹಾಕಿ ಆನ್ ಮಾಡಿದ ಮೇಲೆ ನಾವು ಒಂದೊಂದಾಗಿ ಬಟ್ಟೆಗಳನ್ನು ಹಾಕಬೇಕು. ಹೆವಿ ಇರುವಂಥ ಬಟ್ಟೆಗಳನ್ನು 1 ಅಥವಾ 2 ಹಾಕ್ಕೊಂಡ್ರೆ ಸಾಕಾಗತ್ತೆ. ಸೊ ಫ್ರೆಂಡ್ಸ್, ಈ ಸಂರಕ್ಷಾ ವಾಷಿಂಗ್ ಮಿಷಿನ್ ಬಳಸೋದು ತುಂಬಾ ಈಸಿ. ನಿಮಗೆ ಯಾರಿಗೆಲ್ಲ ಈ ವಾಷಿಂಗ್ ಮಿಷಿನ್ ತಗೋಬೇಕು ಅಂತ ಇಷ್ಟಪಟ್ಟರೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಿರುತ್ತೆ. ಸೊ ಆ ನಂಬರ್ಗೆ ನೀವು ಕಾಲ್ ಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಮನೆಗಳಿಗೆ ತರಿಸ್ಕೋಬೋದು. ನಮ್ಮ ಚಾನಲ್ನ ಮೂಲಕ ನೀವು ಈ ವಾಷಿಂಗ್ ಮಿಷಿನ್ ಪರ್ಚೇಸ್ ಮಾಡಿದ್ರೆ ಆಲ್ ಓವರ್ ಕರ್ನಾಟಕ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ಬೇಗ ನೀವು ಆರ್ಡರ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾವು ಈ ಸಂರಕ್ಷಾ ವಾಷಿಂಗ್ ಮಿಷಿನಲ್ಲಿ ಕೇವಲ ಶರ್ಟ್ಸ್, ಪ್ಯಾಂಟ್ಸ್ ವಾಶ್ ಮಾಡೋದು ಅಲ್ಲದೇ ಇದ್ರ ಜೊತೆಗೆ ನಾವು ಬೇರೆ ಎಲ್ಲ ಥರದ ಬಟ್ಟೆಗಳನ್ನು ವಾಶ್ ಮಾಡ್ಕೋಬೋದು. ಕ್ಯಾನ್ವಾಸ್ ಶೂ ವಾಶ್ ಮಾಡ್ಬೋದು, ಅಂದರೆ ಬಟ್ಟೆ ಥರದ ಶೂ ಇರುತ್ತಲ್ಲ ಅದನ್ನು ವಾಶ್ ಮಾಡ್ಕೊಳ್ಳಿ. ಜೊತೆಗೆ ಬೆಡ್ಶೀಟ್ಸ್ ವಾಶ್ ಮಾಡ್ಬೋದು, ಸ್ಕೂಲ್ ಬ್ಯಾಗ್ಸ್, ಹಾಗೆಯೇ ಡೋರ್ ಮ್ಯಾಟ್ಸ್ ಕೂಡ ಇದರಲ್ಲಿ ವಾಷಿಂಗ್ ಮಾಡ್ಕೋಬೋದು. ಎಲ್ಲ ಥರದ ಬಟ್ಟೆಗಳನ್ನು ನಾವು ಈ ಸಂರಕ್ಷಾ ವಾಷಿಂಗ್ ಮಿಷಿನಲ್ಲಿ ಆರಾಮಾಗಿ ವಾಶ್ ಮಾಡ್ಕೋಬೋದು. ಕೊಳೆಯಂತೂ ತುಂಬ ಚೆನ್ನಾಗಿ ಹೋಗುತ್ತೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ನೀವು ಶೇರ್ ಮಾಡ್ಕೋಬೋದು. ಮತ್ತೆ ಭೇಟಿ ಆಗೋಣ ಮತ್ತೊಂದು ವಿಡಿಯೋದಲ್ಲಿ. ಬಾಯ್ ಫ್ರೆಂಡ್ಸ್.